हैप्पी बर्थडे टू यू हो भाई आपण फॉर्मर का आगोड़ा समका केक ಬೇಕಂದ್ರೆ ಆಗಬೇಡ ಅಷ್ಟೇ ಎಲ್ಲ ಸುಮ್ಮನೆ ಕೇಕ್ ಕೊಯ್ಯೋವರಿಗೆ ಹಂಗಲ್ಲ ಸಿಂಗ್ ಕೇಕ್ ಹಿಂಗ್ ಸ್ವಲ್ಪ ಹಿಂದಕ್ಕೆ ಇಕ್ಕನಾ ಸ್ವಲ್ಪ ಹಿಂದಕ್ಕೆ ಅದು ಕೂಡ ಹಿಂದಕ್ಕೆ ಇಕ್ಕು ಸ್ವಲ್ಪ ಬಂದನಾ ಎಲ್ಲ ಬಂದಿಲ್ಲ ಅವನು ಹೆಸರುಗಾನೇ ಬಂದಿಲ್ಲ ಎಷ್ಟೊತ್ತಾಯ್ತು ಏ ಹೆಸರುಗಾನೇ ಇದ್ದೀನಿ ಹಂಗಿಲ್ಲ ಅವನಿಗೆ ಬಂದಪ್ಪನು ಸಾಕಾಯ್ತು అవును శంకర్ గారు నిలవను దిగుతుంది అందుకు వెళ్తా లోపల ఏ నింతుకో నింతుకో ఓకే ಸಾಯಂಕಾಲ ಬೇಸ್ ಮಾಡ್ಬೇಕಂತ ಅನ್ಕೊಂಡಿದೀವಿ ಅಲ್ಲ ಸಿಂಪಲ್ గా ಏನ್ ಸಿಂಪಲ್ ಮ್ಯಾಗ ಅವಸರ ಐತಲ್ರಿ ಮತ್ತೆ ಏನ್ ಮಾಡ್ಬೇಕು ಮತ್ತೆ ಸಿಂಪಲ್ ಬೇಕಾದ್ರೆ ಕೇಕ್ ತಗೊಂಡ್ ಬರ್ತೀವಿ ನಾವು ಕಾಲ್ ಕೇಕ್ ಕಟ್ ಮಾಡಂತೀವಿ ಅವನು ಉಪ್ಪತ್ನೇ ಕರೆಕ್ಟ್ ಬಿಡ ಇನ್ನ ಬೇಸ್ ಅದು ಹತ್ಕೊಂಡಂಗಿಲ್ಲ ಅದು ಹತ್ಕೊಂಡಂಗಿಲ್ಲ ಬೇ ಹಂಗಪ್ಪ ಪುಲ್ಲ ಬೇಸ್ ಬರ್ಬೇಕು ಮರ್ಸಂಗ ನೋಡು Happy to you, happy birthday to you, Krish. No, bidi. Hey, all of them ಮಾಡಿದೆ ಮಾಡಿಲ್ಲ ನಾನು ಮಾಡಿದ್ವಿ ನೋಡಿದೆ ನಾನು ಎಲ್ಲ ಗಯಾ ಡಿಮ್ಮಂತಾಗ ನಮ್ಮ ಸೌಂಡ್ ಅವೇ ಇರ್ರೆ ಬಾಬಾಯ್ ಬಾಬಾಯ್ ಏ ರೋಡ್ ಇಕ್ಕೊಂಡೆ ಏನ್ ಅಂತಂದಿರ್ತೀರಿ ರೋಡ್ ಇಕ್ಕೊಂಡ್ಗೆ ಅವನು ನಮ್ಮ ಮಕ್ಕಳೆಲ್ಲ ಮಂಜು
ಅಲ್ಲ ದೊಡ್ಡ ಇತ್ತಲ್ಲ ಫಸ್ಟ್ ಕೇಕ್ ಕಟಿಂಗ್ ಸಾಯಂತ್ರ ಹಿಂಗೆ ತಿರ್ಸಿವಲ್ಲ ಹಿಂಗೆ ತಿರ್ಸಿದಲ್ಲಿ ಪ್ರೆಷರ್ ಮೇಲೆ ಬರ್ತದೆ ಪಾಸ್ ಮಾಡಿ ವೇಸ್ಟ್ ಮಾಡಿದೆವಪ್ಪ ಎಕ್ಕಡೆ ಅದು ಹಿಂಗಾಯ್ತು ಬಾಬಾಯ್ ಹೋಗ್ ಬಾಬಾಯ್ ತಿನ್ಸಾಗು ಬಾಬಮ್ಮ ಅವ್ರು ಒಂದೇ ಹಾಕ್ಯಾರ ಅವ್ರು ಒಂದೇ ಹಾಕ್ಯಾರೇನ ಟೈಮ್ ಆತ ಸಾರಿಗಿನ್ನ ಐ ಮರ್ಲಿ ಓ ಮಾಮ್ಗೆ ಬಾ ಇಲ್ಲಿ ಬಾ ಮುಂದಿಗೆ ಬಾ ಅವ್ನು ಫೋಟೋ ಅಂದ್ರೆ ಅಲ್ಲ ಅಂತಾನ ಬಾ ಮುಂದಿಗೆ ಬಾ ಏನಾಗಿಲ್ಲ ಬಾ ಬಾವಮ್ಮ ಓಮ್ಮ ಬರ್ತೀನಿ ಮುರಳಿ ಆಪನ್ ರೋಟ್ ಆಪನು ಇಬ್ಬರು ಓಕೆ ನೀನ್ ಕೂಡ ನೀನು ಮತ್ತೆ ದೂರ ಇದ್ದು ನೋಡು ಅವನು ಬುಡ್ಡನು ಅಲ್ಲ ಅವ್ನು ಗೊತ್ತಂಗನ ಅಲ್ಲ ಬಾರೋಡ್ ತಿಂದೋ ಬಾ ಬಾಯ್ ಜೈ ಬಾ ಬಾ ಅವ್ನು ಗೊತ್ತಂಗನಿಲ್ಲಿ ಒಂದು ಫೋಟೋ ತೆಗಿಲಲ್ಲ ನೀನು ನೀರು ಸುಸ್ತಾಗ್ಯದಂತ ಇವ್ರಿಬ್ಬರು ಒಂದು ಫೋಟೋ ತೆಗಿಲ್ಸಲ್ಲ ಇವ್ರಿಬ್ಬರು ಲೇ ಓ ನಿಮ್ದೆಲ್ಲೋ ಅವ್ನು ಫೋಟೋನೇ ಒಲ್ಲ ಅಂತ ಅವನ್ಗ ಅವ್ನಿಗೆ ಇಲ್ಲ ನಾನು ಇಕ್ಕಿನ ಕೂಡ ನಿನ್ ಕಣ್ ಪಾಸ್ನಾಗ ಐತೆ ಅಂತ ಅದು ಆಯ್ತು ಬರೋದೇನು ಒಂದು 5 ನಿಮಿಷ ಅವನು ತಿಂದಿಲ್ಲ ಏನು ಏಯ್ ನಿಂತ್ಕೊಲೆ ಏ ಇಲ್ಲಿ ಬಾ ನಿಂತ್ಕೊಂಡ್ ಬಾ ಇಲ್ಲಿ ನಿಂತ್ಕೊಂಡ್ ಬಾ ಮಧ್ಯದಲ್ಲಿ ನಿಂತ್ಕೋ ಮಧ್ಯದಲ್ಲಿ ನಿಂತ್ಕೊಳ್ಳಿ ಅವನು ಬೇಡ ಸ್ಕೂಲ್ ಬೇಡ ಬಾ ನಿಂತ್ಕೋ ಅಲ್ಲಿ ಬಾ ಜಲ್ಲಿ ಓಡಿಸ್ಲ ಅವನು ಬಾ ಸ್ಕೂಲ್ಗೆ ಯಾವ ಬೇಡ ಬಾ ಹೊಡ್ತೀನಿ ನಾನು ಗಾವು ಏಯ್ ಗೌತಮ್ ಅಂತ ನಿಂತ್ಕೊ ಹಂಗೆ ನಿಂತ್ಕೊ ಅವ್ನು ಕಾಪ ಇಲ್ಲದ ನಿಂತ್ಕೊ ಹಂಗೆ ನಿಂತ್ಕೊ ಹಾಂ ಬೇಡ ಸ್ಕೂಲ್ ಬೇಡ ಹಾಂ ಓಪಾ ಅದು ಓಪನ್ ಮಾಡ್ಕ ಓಕಾ ಅದು ಓಪನ್ ಮಾಡೋದು ಏನು ಓಪನ್ ಮಾಡು ಏನು ಇನ್ನು ನೋಡಿಲ್ಲ ನಾನು ಓಪನ್ ಮಾಡು ಬ್ಯಾಡಲು ಸಾಲಿಗೆ ಯಾ ಬೇಡ ಯಾವಾಗ ಅಷ್ಟೇ ಅವನು ಮತ್ತೆ ಅವರಪ್ಪ ನಿನ್ನೆ ಕೊಂಡ್ಕೊಳ ಅಂತ ಅವ್ರನ್ನ
ನೀನೇ ಕನ್ಕಡಿದ ಅವಾಗ ಕಲೆ ಸಾಕೇನ ಅದು ಬ್ಲೂಟೂತ್ ಬ್ಲೂಟೂತ್ ನಿನ್ನೆ ಕನ್ಕಡ ನನ್ನ ಪಾಪ ಮತ್ತೆ ನಿನ್ನೆ ಕನ್ಕಡಿದ ಅವಾಗ ಕಲೆ ಸಾಕ್ರೆ ಅವನೇ ಬೇಕು ಆಯ್ತು ಅವನಿಗೆ ಇದಾಗ್ಯದೇನು ಯಾರು ನೋಡ್ಬೇಕು ಅವನ ಅಂತಾನೆ ಎಲ್ಲ ನೋಡು ಬಾಬಾಯ್ ನೀನೇನು ಅಲ್ಲಿ ಮೊದಲು ಹೋಗಿ ಜೈ ನಿಂತ್ಕೈ ಜೈ ಜಲ್ದಿ ಜೈ ಹೋಗಿ ಜೈ ವಿಜಯ್ ನಿಂತ್ಕೈ ಜಲ್ದಿ ಹಾ ಹಾಫ್ ತಿಬೇಕಾ ಅನಂತ ಇದಾರಲ್ಲ ಹಾಫ್ ಇವತ್ತೇ ಅವನ್ ಬರ್ತಾವ ಗೊತ್ತಿಲ್ಲ ನಮ್ಮನ್ನ ನೋಡಿ ಸುಖರಂಗನಾಗೇನೆ ಅಲ್ಲೋಡ್ಗ ಅಪ್ಪನ ಮಗ ಅಪ್ಪನೇ ಅದು ಹಂಗೆ ಯಾಕೆ ಕೈಯಲ್ಲಿ ಮುಚ್ಕೊಂಡ ಫೋಟೋ ಅಂತೆ ಅಂತೆ ಇಲ್ಲ ಬೆಜೆಟ್ ಕೇಕ್ ನೋಡಿದ್ರೆ ಬೆಜೆಟ್ ಕೇಕ್ ಓದ್ತಾರೆ ಇವ್ರು ಸಾಲಿಗೆ ರೆಂಟ್ ಆಗಿರ್ತಲ್ಲ ಮತ್ತೆ ಒಳ್ಳೆ ಡ್ರೆಸ್ ಅನ್ನ ಹಾಕೊಂಡಿಲ್ಲ ಅಲ್ವೇ ಯಾರು ಗೊತ್ತು ಪಾಪ ನೀವು 7 ಗಂಟೆಗೆ ಅಂತ ಅಂತಂದ್ರು